ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ AB ಕ್ವಿಜ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಯಾವುದನ್ನು ತಿಂದರೆ ಬಿಕ್ಕಳಿಕೆ ತಕ್ಷಣ ನಿಲ್ಲುತ್ತದೆ? ಎ ಅಜವಾನ, ಬಿ ಬೆಲ್ಲ, ಸಿ ಏಲಕ್ಕಿ, ಡಿ ಲವಂಗ. ಸರಿಯಾದ ಉತ್ತರ ಸಿ ಏಲಕ್ಕಿ. ಎರಡನೇ ಪ್ರಶ್ನೆ, ರೋಗ ನಿರೋಧಕ ಹೆಚ್ಚಿಸಲು ಯಾವ ಸೊಪ್ಪನ್ನು ತಿನ್ನಬೇಕು? ಎ ಮೆಂತ್ಯ ಸೊಪ್ಪು, ಬಿ ಪಾಲಕ್ ಸೊಪ್ಪು, ಸಿ ಪುಂಡಿ ಸೊಪ್ಪು, ಡಿ ಗಜ್ರಿ ಸೊಪ್ಪು. ಸರಿಯಾದ ಉತ್ತರ ಬಿ ಪಾಲಕ್ ಸೊಪ್ಪು. ಮೂರನೇ ಪ್ರಶ್ನೆ, ರಕ್ತ ಶುದ್ಧಿಯಾಗಲು ಯಾವ ಎಲೆಯನ್ನು ಜಗಿದು ತಿನ್ನಬೇಕು? ಎ ಬೇವಿನ ಎಲೆ, ಬಿ ಅಮೃತ ಎಲೆ, ಸಿ ವಿಳ್ಯದೆಲೆ, ಡಿ ತುಳಸಿ ಎಲೆ. ಸರಿಯಾದ ಉತ್ತರ ಎ ಬೇವಿನ ಎಲೆ. ನಾಲ್ಕನೇ ಪ್ರಶ್ನೆ, ಡೆಂಗ್ಯೂ ಜ್ವರದಿಂದ ದೂರವಿರಲು ಯಾವ ಆಹಾರ ಸೇವಿಸಬೇಕು? ಎ ಶುಂಠಿ, ಬಿ ಲಿಂಬು, ಸಿ ಬಾಳೆಹಣ್ಣು, ಡಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಡಿ ಬೆಳ್ಳುಳ್ಳಿ. ಐದನೇ ಪ್ರಶ್ನೆ, ಮೂಲವ್ಯಾಧಿಯನ್ನು ಯಾವುದರಿಂದ ಕಡಿಮೆ ಮಾಡಬಹುದು? ಎ ಮಜ್ಜಿಗೆ, ಬಿ ಬಾದಾಮಿ ಹಾಲು, ಸಿ ನೀರು, ಡಿ ಚಹಾ. ಸರಿಯಾದ ಉತ್ತರ ಸಿ ನೀರು. ಆರನೇ ಪ್ರಶ್ನೆ, ಬೆಕ್ಕು ಮತ್ತು ನಾಯಿಯ ಕೂದಲು ಹೊಟ್ಟೆಗೆ ಹೋದರೆ ಯಾವ ಕಾಯಿಲೆ ಬರುತ್ತದೆ? ಎ ಅಲ್ಸರ್, ಬಿ ಹೊಟ್ಟೆ ನೋವು, ಸಿ ಶೀತ, ಡಿ ಮಲೇರಿಯಾ. ಸರಿಯಾದ ಉತ್ತರ ಬಿ ಹೊಟ್ಟೆ ನೋವು. ಏಳನೇ ಪ್ರಶ್ನೆ, ಗರ್ಭದಲ್ಲಿರುವ ಮಗು ಯಾವುದರ ಸಹಾಯದಿಂದ ಉಸಿರಾಟವನ್ನು ಆಡುತ್ತದೆ? ಎ ರಕ್ತನಾಳ, ಬಿ ಮೂಗು, ಸಿ ತಾಯಿಯ ಜರಾಯು, ಡಿ ಉಸಿರಾಡುವುದಿಲ್ಲ. ಸರಿಯಾದ ಉತ್ತರ ಸಿ ತಾಯಿಯ ಜರಾಯು. ಎಂಟನೇ ಪ್ರಶ್ನೆ, ವಾಂತಿ ಮತ್ತು ವಾಕರಿಕೆ ಬಂದಾಗ ಯಾವ ಸೊಪ್ಪಿನ ರಸದಿಂದ ತಡೆಗಟ್ಟಬಹುದು? ಎ ಕರಿಬೇವು, ಬಿ ಪುದೀನ, ಸಿ ಮೆಂತೆ, ಡಿ ಸಬ್ಬಸ್ಗಿ. ಸರಿಯಾದ ಉತ್ತರ ಬಿ ಪುದೀನ. ಒಂಬತ್ತನೇ ಪ್ರಶ್ನೆ, ಪೆನ್ಸಿಲ್ ತಯಾರಿಸಲು ಯಾವ ಮರವನ್ನು ಬಳಸುತ್ತಾರೆ? ಎ ಬೇವಿನ ಮರ, ಬಿ ಸಾಗವಾನಿ ಮರ, ಸಿ ಸಿಡಾರ್ ಮರ, ಡಿ ಆಲದ ಮರ. ಸರಿಯಾದ ಉತ್ತರ ಸಿ ಸಿಡಾರ್ ಮರ. ಹತ್ತನೇ ಪ್ರಶ್ನೆ, ಉಪ್ಪು ಮುಟ್ಟಿದ ತಕ್ಷಣ ಸಾಯುವ ಜೀವಿ ಯಾವುದು? ಎ ಜಿರಳೆ, ಬಿ ಇರುವೆ, ಸಿ ಹಲ್ಲಿ, ಡಿ ಜಿಗಣೆ. ಸರಿಯಾದ ಉತ್ತರ ಡಿ ಜಿಗಣೆ.